ಅಯೋಧ್ಯೆಯಲ್ಲಿ ನಿರ್ಮಾಣಗೊಂಡಿರುವ ನೂತನ ರಾಮ ಮಂದಿರ ಉದ್ಘಾಟನೆ ಹಾಗೂ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಗೆ ಕ್ಷಣಗಣನೆ ಆರಂಭವಾಗಿರುವ ಹಿನ್ನೆಲೆಯಲ್ಲಿ ದಕ್ಷಿಣ ಭಾರತದ ಐತಿಹಾಸಿಕ ಸ್ಥಳ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿಂದು ವಿಶೇಷ ಪೂಜಾ ಕಾರ್ಯಗಳನ್ನು ಕೈಗೊಳ್ಳಲಾಗಿತ್ತು. ರಾಮನ ಬಂಟ ಹನುಮಂತ ಜನಿಸಿದ ಸ್ಥಳದಲ್ಲಿ ಆಯೋಜಿಸಲಾಗಿದ್ದ ಪೂಜಾ ಕೈಂಕರ್ಯ ಕಾರ್ಯಗಳಲ್ಲಿ ಹಲವು ಮಂದಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ವೇಳೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ಸಂಸದ ಸಂಗಣ್ಣ ಕರಡಿ, ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಸೇರಿದಂತೆ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ಸಚಿವೆ ಶೋಭಾ ಕರಂದ್ಲಾಜೆ ರಾಮ ಮಂದಿರ ಉದ್ಘಾಟನೆಗೂ ಮುನ್ನ ರಾಮನ ಬಂಟ ಹನುಮಂತ ಜನಿಸಿದ ಸ್ಥಳದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಹಂಪಿ ಕ್ಷೇತ್ರ ಹಿಂದೆ ವಾಲಿ ಸುಗ್ರೀವ ಇದ್ರು ಇಲ್ಲಿ ವಾಲಿ ಸುಗ್ರೀವನ ಯುದ್ಧ ಆಗಿತ್ತು, ರಾಮ ಸಾಥ್ ಕೊಟ್ಟಿದ್ದ ಅನ್ನುವಂತ ಪ್ರತೀತಿ ಇದೆ. ಇಂತಹ ಒಂದು ಪವಿತ್ರ ಜಾಗದಲ್ಲಿ ನಾವಿವತ್ತು ಹೋಮವನ್ನ ಪೂಜೆಯನ್ನ ಇಟ್ಕೊಂಡಿದ್ವಿ. ನರೇಂದ್ರ ಮೋದಿ ಅವರಿಗೆ ಶಕ್ತಿ ಕೊಡಬೇಕು. ನಾಳೆ ಅವರು ಶ್ರೀರಾಮನ ಪ್ರತಿಷ್ಠಾಪನೆಯನ್ನ ಅಯೋಧ್ಯೆಯಲ್ಲಿ ಮಾಡುವವರಿದ್ದಾರೆ. ಎಲ್ಲವೂ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಡಿಬೇಕೆನ್ನುವಂತ ಪ್ರಾರ್ಥನೆಯನ್ನ ಆಂಜನೇಯನಿಗೆ ನಾವು ಸಲ್ಲಿಸಿದ್ವಿ. ಸಂಸದ ಸಂಗಣ್ಣ ಕರಡಿ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ನಿರ್ವಿಘ್ನವಾಗಿ ನಡೆಯುವಂತೆ ಪ್ರಾರ್ಥಿಸಲಾಗಿದೆ ಎಂದು ಹೇಳಿದರು. ಅದಕ್ಕೆ ಏನಂದ್ರೆ ನಾಳೆ ಯಾವುದೇ ಕೂಡ ವಿಘ್ನಗಳು ಅಡ್ಡಿ ಆಗಬಾರ್ದು, ಅತ್ಯಂತ ಸರಳ ರೀತಿಯಲ್ಲಿ ಇವತ್ತು ಪ್ರತಿಷ್ಠಾಪನೆ ಆಗಬೇಕು. ಜಗತ್ತಿನ ಒಂದು ಮನ್ನಣೆ ಪಡೆದಂತ ಒಂದು ಸ್ಥಾನ. ಆ ಕಾರಣಕ್ಕಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜಿಲ್ಲಾ ಆಡಳಿತದಿಂದ ನಾವು ನೋಡ್ತಾ ಇದ್ವಿ, ಚೆನ್ನಾಗಿ ನಡೆದಿದೆ. ಅರ್ಚಕರಾದ ಮಹಂತ ವಿದ್ಯಾದಾಸ ಬಾಬಾ ರಾಮ ಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದ್ದು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದಾರೆ ಎಂದರು. पूरी प्रकृति के जितने भी जीव आत्मा है सब उत्साहित है और हम सब कामना करते जो सफलता पूर्वक एक कार्यक्रम हो और सभी जन आम जीव को सभी जीवात्मा को आनंद का अनुभूति के लिए कार्यक्रम रखा गया है. ಪ್ರವಾಸಿಗರಾದ ತನ್ಮಯ ಅಯೋಧ್ಯ ರಾಮನ ದರ್ಶನಕ್ಕೆ ತೆರಳಲು ಸಾಧ್ಯವಾಗದ ಕಾರಣ ರಾಮನ ಬಂಟ ಹನುಮನ ಬೆಟ್ಟಕ್ಕೆ ಆಗಮಿಸಿರುವುದಾಗಿ ಹೇಳಿದರು. ಶ್ರೀರಾಮ್ ಅಂತ ಹೇಳಿ ನಮ್ಮ ಒಂದ ನಡಿಗೆನ ಮುಂದುವರ್ಸಿದ್ವಿ. ಇಲ್ಲಿ ವಾತಾವರಣ ಮಾತ್ರ ಬಾಳ ಇಷ್ಟ ಆತ್ರಿ ನಮ್ಗ. ಬಿಟ್ಟು ಹೋಗಾಕ್ ಮನಸ್ಸಾಗತ್ತಿಲ್ಲ. ಕಲ್ಲುಗಳಿಂದ ಕೂಡಿದ್ರು ಒಂದು ಚಿತ್ರ ಇಲ್ಲಿ ಕಾಣತೈತಿ. ನಮ್ಗ ಖುಷಿ ಆಯ್ತು. ಸಾಧ್ಯ ಆದಷ್ಟು ಜನ ಬಂದು ಭೇಟಿ ಕೊಡ್ರಿ ಅಂಜನಾದ್ರಿ.